ಹಲೋ ವೀಕ್ಷಕರೇ, ವೆಲ್ಕಮ್ ಟು ವೆಂಕೂಸ್ ಕಿಚನ್. ನಾನು ಈ ದಿನ ತುಂಬಾ ಸ್ಪೆಷಲ್ ಹಾಗೂ ಟೇಸ್ಟಿ ಆಗಿರೋ ಹಸಿ ಮಾವಿನಕಾಯಿ ಚಟ್ನಿ ಮಾಡೋದು ಹೇಗೆ ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಇದಕ್ಕೆ ಬೇಕಾಗಿರೋ ಸಾಮಗ್ರಿಗಳು: ಅರ್ಧ ಹುಳಷ್ಟು ಹಸಿ ಕಾಯ್ತುರಿ, ಎರಡು ಚಿಕ್ಕ ಮಾವಿನಕಾಯಿ, ಮಾವಿನಕಾಯಿ ಮತ್ತೆ ಕಾಯ್ತುರಿ ಎರಡು ಸಮ ಪ್ರಮಾಣದಲ್ಲಿರಬೇಕು. ಹಾಗೂ ಮಾವಿನಕಾಯಿ ಯಾವುದೇ ವೆರೈಟಿ ತಗೋಬಹುದು, ತೋತಾಪುರಿ ಆದ್ರೆ ತುಂಬಾ ಟೇಸ್ಟಿ ಆಗಿರುತ್ತೆ. 3-4 ಟೀ ಸ್ಪೂನ್ ಅಷ್ಟು ಅಜ್ಜ ಖಾರದ ಪುಡಿ, 10-12 ಸುಳು ಬೆಳ್ಳುಳ್ಳಿ, ರುಚಿಗೆ ಉಪ್ಪು, ಒಗ್ಗರಣೆಗೆ ಒಗ್ಗರಣೆ ಸಾಮಗ್ರಿಗಳು ಹಾಗೂ ಎಣ್ಣೆ. ಮೊದಲಿಗೆ ಮಾವಿನಕಾಯಿನ ಸಿಪ್ಪೆ ತೆಗೆದು ಸಣ್ಣಕ್ಕೆ ಹೆಚ್ಕೋಬೇಕು. ನಂತರ ಕಾಯ್ತುರಿ, ಹೆಚ್ಚಿದ ಮಾವಿನಕಾಯಿ, ಖಾರದ ಪುಡಿ, ಬೆಳ್ಳುಳ್ಳಿ, ಉಪ್ಪು ಇದನ್ನ ಸೇರಿಸ್ಕೊಂಡು ತರಿ ತರಿಯಾಗಿ ಕುಟ್ಕೋಬೇಕು. ಕೊನೆಗೆ ಒಗ್ಗರಣೆನ ಸೇರಿಸ್ಕೋಬೇಕು. ಬನ್ನಿ ಇದನ್ನ ಮಾಡೋದು ಹೇಗೆ ಅಂತ ನೋಡೋಣ. ಮೊದಲಿಗೆ ನಾನು ಮಾವಿನಕಾಯಿ ಸಿಪ್ಪೆ ತೆಗೆದು ಹೆಚ್ಕೊಳ್ತಾ ಇದ್ದೀನಿ. ಈ ಸಿಪ್ಪೆ ಇದ್ರೆ ಚಟ್ನಿ ಒಗ್ಗರ್ ಬಂದ್ಬಿಡುತ್ತೆ, ಅದರಿಂದ ಸಿಪ್ಪೆ ತೆಗೆದ್ರೆ ಚೆನ್ನಾಗಿರುತ್ತೆ. ಅದರಿಂದ ನಾನು ಸಿಪ್ಪೆ ತೆಗಿತಾ ಇದ್ದೀನಿ. ಈ ರೀತಿ ಸಿಪ್ಪೆ ತೆಗೆದು ಇದನ್ನು ಸಣ್ಣಕ್ಕೆ ಹೆಚ್ಕೋಬೇಕು. ಎರಡು ಮಾವಿನಕಾಯಿನ ಹೆಚ್ಕೋಬೇಕು. ನಾನೀಗ ಎರಡು ಮಾವಿನಕಾಯಿನ ಕಟ್ ಮಾಡಿದ್ದೀನಿ. ಈಗ ನಾನು ಮಾವಿನಕಾಯಿ ಕೂಡ ಕಾಯ್ತುರಿ ಅಷ್ಟೇ ತಗೊಂಡಿದ್ದೀನಿ. ಈ ಚಟ್ನಿ ಸ್ವಲ್ಪ ಹುಳಿ ಆಗಿರುತ್ತೆ, ಸ್ವಲ್ಪ ಹುಳಿ ಕಡಿಮೆ ಬೇಕು ಅನ್ನೋರು ಸ್ವಲ್ಪ ಮಾವಿನಕಾಯಿ ಪ್ರಮಾಣನ ಕಡಿಮೆ ಮಾಡ್ಕೋಬಹುದು. ಬನ್ನಿ ಈಗ ಇದನ್ನ ಕುಟ್ಕೊಳ್ಳೋಣ. ಮೊದಲಿಗೆ ಕಾಯ್ತುರಿನ ಸೇರಿಸ್ಕೊಂತಾ ಇದ್ದೀನಿ. ಇದಕ್ಕೆ ಹಚ್ಚ ಖಾರದ ಪುಡಿ, ಮತ್ತೆ ಬೆಳ್ಳುಳ್ಳಿ, ಉಪ್ಪು ಸೇರಿಸ್ಕೊಂತಾ ಇದ್ದೀನಿ. ಇದರ ಇದು ಸ್ವಲ್ಪ ನುಣ್ಣಗಾದ್ಮೇಲೆ ನಂತರ ಮಾವಿನಕಾಯಿ ಸೇರಿಸ್ಕೊಂತೀನಿ. ಈಗಾಗಿದೆ ಇದು. ಈಗ ಮಾವಿನಕಾಯಿ ಸೇರಿಸೋಣ. ಇಷ್ಟಾದ್ರೆ ಸಾಕು. ಇನ್ನ ಈಗ ಬಟ್ಲಿಗೆ ತೆಗೆಯೋಣ. ಈಗ ಸಾಸಿವೆ, ಜೀರಿಗೆ ಸೇರಿಸ್ತಾ ಇದ್ದೀನಿ. ಒಣಮೆಣಸಿನಕಾಯಿ ಕರಿದೇ ಹಾಕ್ತೀನಿ. ವೀಕ್ಷಕರೇ, ಈಗ ಬಿಸಿ ಮಾವಿನಕಾಯಿ ಚಟ್ನಿ ರೆಡಿ ಆಗಿದೆ. ಇದು ಬಿಸಿ ಅನ್ನದ ಜೊತೆ ತುಂಬಾ ಟೇಸ್ಟಿ ಆಗಿರುತ್ತೆ. ನಮ್ಮನೇಲಿ ಇದು ಎಲ್ರಿಗೂ ಫೇವ್ರೇಟ್ ಆದ ಚಟ್ನಿ. ನೀವು ಒಮ್ಮೆ ಟ್ರೈ ಮಾಡಿ, ಖಂಡಿತ ನಿಮಗೂ ಇಷ್ಟ ಆಗುತ್ತೆ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೂ ಪಕ್ಕದಲ್ಲಿರೋ ಬೆಲ್ ಐಕಾನ್ ಕ್ಲಿಕ್ ಮಾಡೋದನ್ನ ಮರಿಬೇಡಿ ಸ್ನೇಹಿತರೆ. ಥ್ಯಾಂಕ್ ಯು ವೀಕ್ಷಕರೇ.